Good morning, dear students. In previous session, we are discussing about the semaphores that we are going to come. Repeat once again. Okay. So, what is a semaphore? Semaphore is an integer variable. Adondu variable anta helthivi, which holds the integer. So, where it is now in the code? The S is a semaphore. The S is a semaphore. That is, S is an semaphore. So, how the semaphore is going to work? Semaphore yav riti work agutte? That is important. What semaphore is? Taken here. See here, if a critical section is there, ಒಂದು ಕ್ರಿಟಿಕಲ್ ಸೆಕ್ಷನ್ ಅದ ಅಂತ ಹೇಳ್ತೀನಿ ನಾನು. ಆ ಕ್ರಿಟಿಕಲ್ ಸೆಕ್ಷನ್ ಒಳಗಡೆ ಪಿ ಒನ್ ಅಥವಾ ಪಿ ಟು ಎರಡು ಪ್ರೊಸೆಸ್ ಅದಾವ. ಪಿ ಒನ್ ವಾಂಟ್ ಟು ಆಕ್ಸೆಸ್ ದಿಸ್ ಕ್ರಿಟಿಕಲ್ ಸೆಕ್ಷನ್. ದ ಸಿಮಾಫರ್ ಇಸ್ ಗೋಯಿಂಗ್ ಟು ಬಿಕಮ್ ಜೀರೋ. ಇನ್ ದ ಸೆನ್ಸ್ ದ ಅದರ್ ಪ್ರೊಸೆಸ್ ಕೆನಾಟ್ ಎಂಟರ್. ವನ್ ಪಿ ಒನ್ ಇಸ್ ಗೋಯಿಂಗ್ ಟು ಎಂಟರ್, ಪಿ ಒನ್ ಒಳಗಡೆ ಹೋಗುವ ಮುಂದ ಎಸ್ ಈಕ್ವಲ್ ಟು ಜೀರೋ ಮಾಡ್ಬಿಡುತ್ತೆ. ಎಸ್ ಈಕ್ವಲ್ ಟು ಜೀರೋ ಅಂತಂದ್ರೆ ಇಟ್ ವಿಲ್ ಲಾಕ್ ದ ಡೋರ್ ಫಾರ್ ಅದರ್ ಪ್ರೊಸೆಸಸ್. ವೆನ್ ಎಸ್ ಇಸ್ ಈಕ್ವಲ್ ಟು ಜೀರೋ, ದಿಸ್ ಪಿ ಟು ಕ್ಯಾನಾಟ್ ಆಕ್ಸೆಸ್ ದಿಸ್ ಒನ್. ಲಕ್ಷ್ಯ, ಇಫ್ ಎಸ್ ಇಸ್ ಈಕ್ವಲ್ ಟು ಜೀರೋ, ದಿಸ್ ಪಿ ಟು ಕ್ಯಾನಾಟ್ ಆಕ್ಸೆಸ್ ದಟ್ ಕ್ರಿಟಿಕಲ್ ಸೆಕ್ಷನ್. ಎಸ್ ಇಸ್ ಈಕ್ವಲ್ ಟು ಜೀರೋ ಇಂಡಿಕೇಟ್ಸ್ ದಟ್ ದ ಅದರ್ ಪ್ರೊಸೆಸ್ is inside the critical section, so you cannot enter into your critical section. I hope it is clear to you. Idne helidivu now, yes or no? Yes or no? Idne discuss madidvi, am I right? Am I right? Am I right, my dear students? Yes or no? Yes or no? Yes, if you remember, so assume that this is a critical section. This is a critical section. Assume that this is a critical section area. What do you mean by the critical section? The common area or the common information shared between one or more process is called as a critical section. If it is not having a mutual exclusion, if it is not having a progress, if it is not having a bounded weight, then that process or that critical section is get a problem of giving unexpected outputs. So that's why we are using solutions. First one is Peterson's algorithm. Second one you are learning, that is a semaphore. Ivella solutions yavudakka critical section problem ige. Okay, now p1 and p2 is there. This part of the code is called as entry section. Idana yen antu karino entry section anta karino. This part of the code is called as exit section. ಇದಕ್ಕೆ ಏನಂತ ಕರಿತೀನಿ ನಾನು? ಎಕ್ಸಿಟ್ ಸೆಕ್ಷನ್ ಅಂತ ಕರಿತೀನಿ. ದಿಸ್ ಕೋಡ್ ಇಸ್ ಕಾಲ್ಡ್ ಆಸ್ ಎಂಟ್ರಿ ಸೆಕ್ಷನ್, ದಿಸ್ ಕೋಡ್ ಇಸ್ ಕಾಲ್ಡ್ ಆಸ್ ಎಕ್ಸಿಟ್ ಸೆಕ್ಷನ್. ಲಕ್ಷ್ಯ, ಈ ವೇಟ್ ಅನ್ನ ನೀವೇನಂತ ಬರೀಬಹುದು ಅಂತ ಹೇಳಿ ನಾನು. The weight, another have, it is having another name. Weight is having another name. What it is? Weight and the signal is having another names. What it is? What it is, my dear students? Yes. Down and P. Very good. Down and P. What about this one? This may call it as up. This may call it as up. This is a down. This is a up. Okay. So what happens now?
Let us try to execute this code. That is, if P1 requests for this critical section, P1 ಏನ್ ಮಾಡತ್ತೆ ಅಂದ್ರೆ ಅದರ ಕ್ರಿಟಿಕಲ್ ಸೆಕ್ಷನ್ ಗೆ ರಿಕ್ವೆಸ್ಟ್ ಮಾಡ್ಕೊಳ್ಳಿಕ್ಕೆ. ಸೊ P1 ಕಮ್ಸ್ ಇನ್ ಟು ದ ಎಂಟ್ರಿ ಸೆಕ್ಷನ್. ನೋಡ್ರಿ, P1 ಎಂಟ್ರಿ ಸೆಕ್ಷನ್ ಗೆ ಬಂತು. ಎಂಟ್ರಿ ಸೆಕ್ಷನ್ ಗೆ ಬಂದಾಗ ಎಸ್ ಈಕ್ವಲ್ ಟು 1 ಮಾಡ್ತೀರಿ. ಅವಾಗ ಇನಿಷಿಯಲ್ ಎಸ್ ಈಕ್ವಲ್ ಟು 1. The S will be 1. Now come to the point. Wait will be executed for P1. Wait will be executed for P1. So S is another value. Semaphore S value is another. 1 another. S value 1 another. So 1 here comes. 1 here comes. 1 upon 2. 1 upon daga. Illodri. Come to there. 1 minus 1. 1 minus 1. What is the value of S now? What is the value of S now? 1 minus 1. S value becomes 0. S value becomes 0. That is, this becomes 0. This becomes 0. Okay. So after getting this 0, the value will be updated here. So now S value is 1 according to the entry section. According to the entry section, 1 other. So condition in I3. Condition in I2. Whether you are going to take a 1 or 0. Yes. In previous session, I have told this code. I have executed this code. Whether I will take 0 or 1 here. Are you there? Value. Okay. So 0 is greater than 0. Condition is false. False in the sense this if is not going to work. That is, P1 will not be in a slip mode. P1 will not be in a slip mode. Okay. So now 0 is there. 0 is there. Okay. Now it will come into the critical section. It will come into the critical section, that is P1. So what happens? P1 will complete this task. P1 in madate tana task na complete madate. That is, it will execute the critical section. By coming here, the S value is 0. Tana exit section ige barate. Andre door na lock madittu parallel process ige. A door na open madbeku. A door na open madbeku andre the exit section kuda na ವರ್ಕ್ ಮಾಡಬೇಕು. ಓಕೆ, ಸೊ ಇಲ್ಲಿ ಏನ್ ಮಾಡತ್ತಂದ್ರೆ ಎಸ್ ವ್ಯಾಲ್ಯೂ ಏನದರಿ, ಎಸ್ ವ್ಯಾಲ್ಯೂ ಇಸ್ 0. ಎಸ್ ವ್ಯಾಲ್ಯೂ ಇಸ್ 0. ಸೊ 0 ಪ್ಲಸ್ 1 ಎಸ್ ವ್ಯಾಲ್ಯೂ ಮತ್ತೆ ಏನಾಗುತ್ತೆ, ದಟ್ ಇಸ್ 1. ಎಸ್ ವ್ಯಾಲ್ಯೂ ಏನಾಗುತ್ತೆ, 1. ಇದು ಲೈನ್ ಆಫ್ ಕೋಡ್ ಏನ್ ಮಾಡಕತ್ತೈತಿ ಅಂದ್ರೆ ಇಟ್ ಇಸ್ ಬ್ಲಾಕಿಂಗ್ ದ ಪ್ರೋಸೆಸ್. ಇಟ್ ಇಸ್ ಆಕ್ಟಿಂಗ್ ಆಸ್ ಅ ಲಾ. ಓಕೆ, ಈ ಲೈನ್ ಆಫ್ ಕೋಡ್ ನೋಡ್ರಿ, ಎಸ್ ವ್ಯಾಲ್ಯೂ 1 ಅದ, 0 ಇಸ್ ಗ್ರೇಟರ್ ದನ್ 1. ಎಸ್, ಓಕೆ, ವೆಲ್, ಸೋ ವಾಟ್ ಹ್ಯಾಪನ್ಸ್, now it is unlocking the, that is, S value becomes 1 now. S value becomes 1 now. This will not execute, because why it is not going to execute? Yakadu execute agatilla, ee code yak false agutte, yakantandra P2 tanaga critical section beku anta request maarkondilla. Ellare request maarkondaita illa. ಯಾವ್ದಾರ ಸಸ್ಪೆಂಡ್ ಆಗೈತೇನ್ರಿ ಪ್ರೊಸೆಸ್? ಯಾವ್ದಾರ ವೇಟಿಂಗ್ ಸ್ಟೇಟ್ ಒಳಗೆ ಇಟ್ಟಿವಿನ ನಾವು ಪ್ರೊಸೆಸ್ ಅನ್ನ? ಯಾವ್ದಾರ ಸ್ಲಿಪ್ ಮೋಡ್ ಒಳಗೆ ಹೋಗೈತಿ? ಇಲ್ಲ. ಅದಕ್ಕೆ ಏನಾಗಂಗಿಲ್ಲ, ಇದು ಎಕ್ಸಿಕ್ಯೂಟ್ ಆಗಂಗಿಲ್ಲ. ಈಗ ಒಂದನ್ನ ಸ್ಲಿಪ್ ಮೋಡಿಗೆ ಹಾಕಿದ್ರೆ ಏನಾಗ್ತದೆ ಅಂತ ನೋಡೋಣ. ಆರ್ ಗೆಟಿಂಗ್ ದ ಎಸ್ ವ್ಯಾಲ್ಯೂ 1 ಇದೆ 0 ಆದ್ರೆ ಏನಂತ, ಲಾಕ್ ಆಯ್ತು ಅಂತ ಅರ್ಥ. ಬೇರೆ ಪ್ರೊಸೆಸ್ ಎಂಟರ್ ಆಗಕ್ ಬರಂಗಿಲ್ಲ ಅಂತ ಅರ್ಥ.
ಒನ್ಸ್ ಪಿ ಒನ್ ಎಕ್ಸಿಕ್ಯೂಟ್ ಆಗಿ ಹೊರಗೆ ಬಂದಾಗ ಮತ್ತೆ ವ್ಯಾಲ್ಯೂ ಏನಾಗುತ್ತೆ ಒನ್ ಆಗುತ್ತೆ ದಟ್ ಇಸ್ ಡೋರ್ ಇಸ್ ಓಪನ್ ನೌ ಅಂತ ಅರ್ಥ ಆರ್ ಯು ಕ್ಲಿಯರ್ ವಿತ್ ದ ಕೋಡ್ ಆರ್ ಯು ಕ್ಲಿಯರ್ ವಿತ್ ದ ಕೋಡ್ ಮೈ ಡಿಯರ್ ಸ್ಟೂಡೆಂಟ್ಸ್ ಆಲ್ ಆಫ್ ಯು ಸಪೋಸ್ P1 is there in its critical section. P1 ಏನಾಗಿರುತ್ತೆ ಅಂದ್ರೆ ಅದರ ಕ್ರಿಟಿಕಲ್ ಸೆಕ್ಷನ್ ನಲ್ಲಿ ಇರುತ್ತೆ ದಟ್ ಇಸ್ ವನ್ P1 ಇಸ್ ಇನ್ ಇಟ್ಸ್ ಕ್ರಿಟಿಕಲ್ ಸೆಕ್ಷನ್ ಎಸ್ ಬಾರ್ ಏನ್ ಏನ್ ಮಾಡಿರುತ್ತೆ ಅದು ಒನ್ ಬದಲಿ ಜೀರೋ ಮಾಡಿರುತ್ತೆ ಎಂ ಆರ್ ರೈಟ್ ಮೈ ಡಿಯರ್ ಸ್ಟೂಡೆಂಟ್ಸ್ P1 ಒಳಗಡೆ ಬಂದಾಗ ಎಸ್ ಬಾರ್ ಅನ್ನ ಜೀರೋ ಮಾಡಿರುತ್ತೆ ಹೌದೋ ಇಲ್ಲಿಯೋ ಎಸ್ ವೆರಿ ಗುಡ್ ಈಗ ಚೆಕ್ ಮಾಡ್ರಿ P2 ತನ್ನ ಕ್ರಿಟಿಕಲ್ ಸೆಕ್ಷನ್ ಒಳಗಡೆ ಹೋಗ್ಲಿಕ್ಕೆ ಇಷ್ಟಪಡ್ತದ ಅಂತ ಹೇಳ್ತೀನಿ P2 ತನ್ನ ಕ್ರಿಟಿಕಲ್ ಸೆಕ್ಷನ್ ಒಳಗೆ ಎಂಟರ್ ಆಗ್ಲಿಕ್ಕೆ ಇಷ್ಟಪಡ್ತದ ಸೊ P2 ಏನ್ ಮಾಡ್ತದ ಎಂಟಿ ಸೆಕ್ಷನ್ ಅನ್ನ ಎಕ್ಸಿಕ್ಯೂಟ್ ಮಾಡುತ್ತೆ ಓಕೆ ಸೊ ಹಿಯರ್ ಎಸ್ ವ್ಯಾಲ್ಯೂ ಏನಂತ ನೋಡ್ರಿ ಈಗ ಎಸ್ ವ್ಯಾಲ್ಯೂ ಜೀರೋ ಅದರಿ ಆ ಜೀರೋ ಪಾಸ್ ಆಗುತ್ತೆ ದಟ್ ಇಸ್ ಜೀರೋ ಮೈನಸ್ ಒನ್ ವ್ಯಾಲ್ಯೂ ಏನಾಗುತ್ತೆ ಜೀರೋ ಮೈನಸ್ ಒನ್ ವ್ಯಾಲ್ಯೂ ಏನಾಗುತ್ತೆ ಫಾಸ್ಟ್ ಜೀರೋ ಮೈನಸ್ ಒನ್ ಮಾಡಿದಾಗ ಎಸ್ ವ್ಯಾಲ್ಯೂ ಏನಾಗುತ್ತೆ ಇಲ್ಲಿ ಯಾರು ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಈ ಕೋಡ್ ಅನ್ನ ದಿಸ್ P2 ಇಸ್ ಎಕ್ಸಿಕ್ಯೂಟಿಂಗ್ ಆಲ್ರೆಡಿ P1 ಇಸ್ ದೇರ್ ಇನ್ ಅ ಕ್ರಿಟಿಕಲ್ ಸೆಕ್ಷನ್ ಮೈನಸ್ ಒನ್ ವೆರಿ ಗುಡ್ ದಟ್ ಇಸ್ ಎಸ್ ವ್ಯಾಲ್ಯೂ ಇಸ್ ಮೈನಸ್ ಒನ್ See here, very interesting thing, very beautiful code that I have written here, that is minus 1 is there. ಈಗ ನೋಡ್ರಿ ಮಜಾ ಏನಾಗ್ತದ ಅಂದ್ರೆ ಎಸ್ ವ್ಯಾಲ್ಯೂ ಜೀರೋ ಇದ್ದಿದ್ದು ಏನಾಗ್ತದ ಮೈನಸ್ ಒನ್ ಮೈನಸ್ ಒನ್ ಕ್ಕಿಂತ ಜೀರೋ ದೊಡ್ಡದು ಹೌದೋ ಇಲ್ಲೋ ಮೈನಸ್ ಒನ್ ಜೀರೋ ಇಸ್ ಗ್ರೇಟರ್ ದನ್ ಮೈನಸ್ ಒನ್ ಕಂಡೀಷನ್ ಏನಾಯ್ತು ಜೀರೋ ಮೈನಸ್ ಒನ್ ಕ್ಕಿಂತ ಜೀರೋ ಸ್ವಲ್ಪ ದೊಡ್ಡದು ಹೌದೋ ಇಲ್ಲೋ ಲೆಫ್ಟ್ ರೈಟ್ ಕಲ್ತಿರಿ ಆಕ್ಸಿಸ್ ಒಳಗಡೆ ಕಂಡೀಷನ್ ಬಿಕಮ್ಸ್ ಟ್ರೂ ಹಿಯರ್ ದಿಸ್ ಕಂಡೀಷನ್ ಬಿಕಮ್ಸ್ ಟ್ರೂ ಹಿಯರ್ ವಾಟ್ ದ P1 ವಾಟ್ ದ P2 ವಿಲ್ ಬಿ P2 ಏನಾಗುತ್ತೆ ಇಟ್ ಹ್ಯಾವ್ ಟು ವೇಟ್ ಅಂಟಿಲ್ P1 ಕಮ್ ಔಟ್ ಆಮ್ ಐ ರೈಟ್ ಆರ್ ರಾಂಗ್ ತಿಳಿಲಿಕ್ಕೆ ನಾ ಏನಾಗತ್ತೀನಿ ಅರ್ಥ ಆಗ್ಲಿಕ್ಕೆ P2 ಏನಾಗ್ತದೆ ಈಗ ಇಟ್ ವಿಲ್ ಬಿ ಇನ್ ದ ಸ್ಲೀಪ್ ಮೋಡ್ ದಟ್ ಈಸ್ ಅ ವೇಟಿಂಗ್ ಮೋಡ್ ಎಸ್ ಆರ್ ನೋ ಎಸ್ ಆರ್ ನೋ ಆರ್ ಯು ಕ್ಲಿಯರ್ ವಿತ್ ದ ಕೋಡ್ ನಾವು ಇಲ್ಲಿ ತನ ಏನ್ ಹೇಳಿದ್ ತಿಳಿದ ನಿಮ್ಗ ಇಲ್ಲಿ ತನ ಏನ್ ಅರ್ಥ ಆಗ್ಯದ ಎಸ್ ವೆರಿ ಗುಡ್ ನಾವ್ ವಾಟ್ ಹ್ಯಾಪನ್ಸ್ ನಾವ್ ವಾಟ್ ಹ್ಯಾಪನ್ಸ್ P1 ತನ್ನ ಕೆಲಸವನ್ನ ಮುಗಿಸ್ತು ಕ್ರಿಟಿಕಲ್ ಸೆಕ್ಷನ್ ಒಳಗಡೆ ತನ್ನ ಟಾಸ್ಕ್ ಅನ್ನ ಮುಗಿಸ್ತು ಆ ಟಾಸ್ಕ್ ಅನ್ನ ಮುಗಿಸಿದ ಮೇಲೆ ಎಸ್ ವಾಲ್ವನ ಏನ್ ಮಾಡತ್ತದು ಒನ್ ಮಾಡತ್ತೆ S value now becomes 1 here. 0, so ಇಲ್ಲೋಡ್ರಿ ಒನ್ ಸೆಕೆಂಡ್ ಒನ್ ಇದ್ದಿದ್ದು ಜೀರೋ ಆಗಿತ್ತು ಜೀರೋ ಇದ್ದಿದ್ದನ್ನ P2 ಏನ್ ಮಾಡೈತಿ ಮೈನಸ್ ಒನ್ ಮಾಡತ್ ಹೌದೋ ಇಲ್ಲೋ ಎಂ ಆರ್ ರೈಟ್ ಮೈ ಡಿಯರ್ ಸ್ಟೂಡೆಂಟ್ಸ್ P1 ಎಸ್ ಅನ್ನ ಜೀರೋ ಮಾಡಿತ್ತು P2 ಏನ್ ಮಾಡದ ಜೀರೋ ಅನ್ನ ಮೈನಸ್ ಒನ್ ಮಾಡದ ಹೌದಾ ವೇಟ್ ಮಾಡ್ಲಿಕ್ಕೆ ಎಲ್ಲಿ ಸ್ಲಿಪ್ ಮೋಡ್ ಒಳಗೆ ವೇಟ್ ಸ್ಟೇಟ್ ಒಳಗಡೆ ಅಂದ್ರ ಸ್ಲಿಪ್ ಮೋಡ್ ಒಳಗಡೆ ಒಬ್ರು ಇದಾರ ದಟ್ ಇಸ್ ಅ P1 ಒಂದು ಪ್ರೋಸೆಸ್ ಅದ ಅದು P2 ಸ್ಲಿಪ್ ಮೋಡ್ ಒಳಗೆ ಯಾರಿದಾರ ವೇಟಿಂಗ್ ಮೋಡ್ ಒಳಗೆ ಯಾರಿದಾರ P2 ಅಂದ್ರ ಸ್ಲಿಪ್ ಮೋಡ್ ಒಳಗ ಸೊ ಅದನ್ನ ನಂದ ಕೆಲಸ ಮುಗ್ದದ ನಾ ಹೊರಗೆ ಹೊಂಟೀನಿ ಅಂತ ಹೇಳ್ಬೇಕು ಯಾರು P1 ಹೊರಗೆ ಹೊಂಟೀನಿ ಅಂದ್ರೆ ಎಕ್ಸಿಟ್ ಸೆಕ್ಷನ್ ಅನ್ನ ಎಕ್ಸಿಕ್ಯೂಟ್ ಮಾಡ್ಬೇಕು ಈಗ ಎಷ್ಟ್ ಚಂದ ಹೇಳ್ತದ ನೋಡ್ರಿ ಅದು ನಾ ಹೊರಗೆ ಹೊಂಟೀನಿ ನೀ ಬಾ ಅಂತ ಹೇಳ್ದ ಈಗ ನೋಡ್ರಿ ಮೈನಸ್ ಒನ್ ಅದನ್ನ ಎಸ್ ವ್ಯಾಲ್ಯೂ ಮೈನಸ್ ಒನ್ ಅದರಿ ಎಸ್ ಆರ್ ನೋ ಮೇಕ್ ಇಟ್ ಫಾಸ್ಟ್ ಎಸ್ ಆರ್ ನೋ ಎಸ್ ಮೈನಸ್ ಒನ್ ಇಸ್ ದೇರ್ ಎಸ್ ಆರ್ ನೋ ಎಸ್ ಮೈನಸ್ ಒನ್ ನಾವ್ ಎಸ್ ವ್ಯಾಲ್ಯೂ ಏನದ ಕರೆಂಟ್ಲಿ ಮೈನಸ್ ಒನ್ That is minus 1. This minus 1 plus 1 becomes? Minus 1 plus 1 becomes? 0. Very good. S value is? 0 now. S value is 0. E condition on check maadthi naanu. 0 equal to 0.
जीरो इक्वल टू जीरो, जीरो इक्वल टू जीरो ट्रू आयत। वेरी गुड, ट्रू अंतर इन कॉल आगे वेकअप, वेकअप यार कॉल आगे दट इज विच इज स्लीपिंग, हियर इट इज दैट इज सेलेक्ट अ प्रोसेस फ्रॉम सस्पेंडेड लिस्ट, सेलेक्ट अ प्रोसेस फ्रॉम सस्पेंडेड लिस्ट। नोड्रि ಮೂರು ಕಂಡೀಷನ್ ಸ್ಯಾಟಿಸ್ಫೈ ಆಗಲಿಕ್ಕೆ ನನಗೆ, ಒಂದು ಮ್ಯೂಚುವಲ್ ಎಕ್ಸ್ಕ್ಲೂಷನ್ ಅರ್ಥ ಆಯ್ತಾ, ಇದಾದ್ಮೇಲೆ ಪಿ ಒನ್ ಹೊರಗೆ ಬಂದ್ಬಿಡ್ತದ, ಹೂ ವಿಲ್ ಬಿ ಇನ್ ದ ಕ್ರಿಟಿಕಲ್ ಸೆಕ್ಷನ್, ಹೂ ವಿಲ್ ಬಿ ಇನ್ ದ ಕ್ರಿಟಿಕಲ್ ಸೆಕ್ಷನ್, ಪಿ ಟು ವಿಲ್ ಬಿ ಇನ್ ದ ಕ್ರಿಟಿಕಲ್ ಸೆಕ್ಷನ್. ಸೊ ನೋಡ್ರಿ, ಪಿ ಟು ಇಸ್ ಹ್ಯಾವಿಂಗ್ ದ ಬೌಂಡೆಡ್ ವೇಟ್ ಅಂಟಿಲ್ ಪಿ ಒನ್ ಕಮ್ ಔಟ್, ದಟ್ ವಿಲ್ ವೇಟ್ ಆಫ್ಟರ್ ದಟ್ ಒನ್ಸ್ ಪಿ ಒನ್ ಕಮ್ ಔಟ್ P2 will be its critical section. Bounded weight is there and progress is there. This process is wake uping. ಯಾವುದು ವೇಟ್ ಒಳಗೆ ಇರ್ತದೋ ಅದನ್ನ ವೇಕ್ ಅಪ್ ಮಾಡ್ಲಿಕ್ಕೆ, ನಂದು ಕೆಲಸ ಆಗ್ಯದ ನೀನ್ ಹೋಗು ಅಂತ ಹೇಳಿಕ್ಕೆ, ದಟ್ ಈಸ್ ಅ ಪ್ರೋಗ್ರೆಸ್. ಅದನ್ನ ಸ್ಟಾಪ್ ಮಾಡಕ್ಕಿಲ್ಲ, ನನ್ ಕೆಲಸ ಆದ್ರೂ ನಾನೇ ಹೋಗ್ಬೇಕು ಅಥವಾ ನನ್ ಕೆಲಸ ಮುಗಿದ್ರು ನೀ ಸ್ಟಾಪ್ ಆಗು ಅಂತ ಹೇಳಿಕ್ಕಿಲ್ಲ, ಪ್ರೋಗ್ರೆಸ್. ಮ್ಯೂಚುವಲ್ ಎಕ್ಸ್ಕ್ಲೂಷನ್ ಅಂತ ಅದೇನೇ ಅದ, ಯಾಕಂದ್ರ ಪಿ ಒನ್ ಒಳಗಿದ್ದಾಗ ಪಿ ಟು ವೇಟ್ ಮಾಡ್ಲಿಕ್ಕೆ. ಆರ್ ಯು ಕ್ಲಿಯರ್ ವಿತ್ ದ ಕೋಡ್ ಆರ್ ಎನಿ ಡೌಟ್ಸ್ ಆರ್ ಇನ್ ದಿಸ್ ಕೋಡ್? ಸಿ ಮೈ ಡಿಯರ್ ಸ್ಟೂಡೆಂಟ್ಸ್, ದ ಫಸ್ಟ್ ಪಾಯಿಂಟ್ ವಿ ನೀಡ್ ಟು ರೈಟ್ ಅ ಡೆಫಿನಿಷನ್. ನಾವೇನ್ ಮಾಡ್ಬೇಕಾಗ್ತದೆ, ಎಕ್ಸಾಮಿನೇಷನ್ ಪರ್ಪಸ್ ಡಿಸ್ಕಸ್ ಮಾಡೋದು. ಇಷ್ಟೊತ್ತನ ಏನ್ ಮಾಡಿದ್ವಿ, ಆ ಸಿಮಾಫೋರ್ ಕೆಲಸ ಏನು, ಸಿಮಾಫೋರ್ ಅಂದ್ರೆ ಏನು ಅರ್ಥ ಮಾಡ್ಕೊಂಡ್ವಿ. ಆ ಸಿಮಾಫೋರ್ ಅನ್ನ ನಾ ಕ್ವಶನ್ ಕೇಳಿದಾಗ ಆನ್ಸರ್ ಹೆಂಗ್ ಮಾಡ್ಬೇಕು? ಸೊ ಎಕ್ಸ್ಪ್ಲೈನ್ ಅ ಸಿಮಾಫೋರ್, ಇಟ್ ವಿಲ್ ಬಿ ಆಸ್ಕ್ ಫಾರ್ ಫೈವ್ ಮಾರ್ಕ್ಸ್. ಐದರ್ ನೀವು ಪೀಟರ್ಸನ್ಸ್ ಕೇಳ್ತಾನ ಇಲ್ಲಂದ್ರ ಸಿಮಾಫೋರ್ ಕೇಳ್ತಾನ. ಓಕೆ, ಸಿಮಾಫೋರ್ ಅನ್ನ ಕೇಳಿದಾಗ ಫಸ್ಟ್ ಪಾಯಿಂಟ್ ಒಳಗಡೆ ನೀವು ಡೆಫಿನಿಷನ್ ಅನ್ನ ಡಿಸ್ಕಸ್ ಮಾಡ್ಬೇಕು. ವಾಟ್ ಇಟ್ ಇಸ್ ಡೆಫಿನಿಷನ್ ಯು ನೀಡ್ ಟು ಡಿಸ್ಕಸ್, ದಟ್ ಈಸ್ ವಾಟ್ ಈಸ್ ಅ ಸಿಮಾಫೋರ್ ಅಂತ ಡಿಸ್ಕಸ್ ಮಾಡ್ಬೇಕು. Yes, according to you, the semaphore is an integer variable. So what it is? The semaphore is an integer variable. Adondu integer variable. Variable andre gottu nimage. The name given to the memory area where the value will be stored. Ondu memory area ge hesarana kottirthivi. ಅಲ್ಲಿ ಒಂದು ವ್ಯಾಲ್ಯೂ ಸ್ಟೋರ್ ಆಗ್ತಿರ್ತದೆ. ವಿಚ್ ಕೈಂಡ್ ಆಫ್ ಅ ವ್ಯಾಲ್ಯೂ ಇಟ್ ಇಸ್? ಇಂಟೀಜರ್. ದಟ್ಸ್ ವೈ ದಟ್ ವೇರಿಯಬಲ್ ಇಸ್ ನೋನ್ ಆಸ್ ಅ ಇಂಟೀಜರ್ ವೇರಿಯಬಲ್. ಇಲ್ಲಿ ನೋಡ್ರಿ, ಜೀರೋ ಮತ್ತು ಒನ್ ಬಿಟ್ಟು ಬೇರೆ ಏನು ಸ್ಟೋರ್ ಆಗತ್ತಿಲ್ಲ ಎಸ್ ಒಳಗೆ. ಐದರ ಜೀರೋ ಇರುತ್ತೆ ಅಥವಾ ಒನ್ ಇರುತ್ತೆ. ಜೀರೋ ಅಂಡ್ ಒನ್ ಇಸ್ ಇಂಟೀಜರ್ಸ್. ಜೀರೋ ಅಂಡ್ ಒನ್ ಇಸ್ ಇಂಟೀಜರ್. ಸೊ ಸಿಮಾಫೋರ್ ಇಸ್ ಅನ್ ಇಂಟೀಜರ್ ವೇರಿಯಬಲ್ ಯೂಸ್ಡ್ ಆಸ್ ಅ ಸಿಂಕ್ರೊನೈಜೇಷನ್ ಟೂಲ್. Used as a synchronization tools between a two processes or two or more processes. So this is what a definition you need to write first point. Are you clear with the definition? Are you clear with the definition? Are you clear? Raise your hand. Raise your hand if the definition is clear with you. Very good. Well. So now, if semaphores, if Peterson's algorithm program ಬರಿಬೇಕಾದ್ರೆ ಯೂಸ್ ಮಾಡ್ತೀವಿ, ಹೌದಾ? ಸೊ ಅಂದ್ರೆ ನಾವು ಒಂದಿಷ್ಟು ಅಲ್ಗೋರಿದಮ್ಸ್ ಅನ್ನ ಪ್ರಿಪೇರ್ ಮಾಡ್ಬೇಕಾದ್ರೆ ಪೀಟರ್ಸನ್ಸ್ ಅಲ್ಗೋರಿದಮ್ ಅಥವಾ ಏನೋ ಒಂದು ಯೂಸ್ ಮಾಡ್ತೀವಿ. ಸಿಮಾಫೋರ್ಸ್ ಅನ್ನ ಎಲ್ಲಿ ಯೂಸ್ ಮಾಡ್ತಾರ? ಸಿಮಾಫೋರ್ಸ್ ಅನ್ನ ಎಲ್ಲಿ ಯೂಸ್ ಮಾಡ್ತಾರ? ಸೊ ಇವನ್ನ ಲಿನೆಕ್ಸ್ ಆಪರೇಟಿಂಗ್ ಸಿಸ್ಟಮ್ಸ್ ಡೆವಲಪ್ ಮಾಡ್ಬೇಕಾದ್ರೆ, ಲಿನೆಕ್ಸ್ ಆಪರೇಟಿಂಗ್ ಸಿಸ್ಟಮ್ ಒಳಗಡೆ ವರ್ಕ್ ಮಾಡ್ಬೇಕಾದ್ರೆ ಯೂಸ್ ಮಾಡ್ತಾರ. ಎರಡನೇ ಪಾಯಿಂಟ್, ಒಂದು ಡೆಫಿನಿಷನ್, ಎರಡನೇದು ಅದರ ಅಪ್ಲಿಕೇಶನ್, ಅದನ್ನ ಎಲ್ಲಿ ಯೂಸ್ ಮಾಡ್ತೀವಿ? Where we are going to use it, that is the point here. Okay, so this is used in a Linux operating systems as a preemptives, that is a switching module.
contact switching madudu. Okay, yes or no? Yes or no? Definition clear aitu. Semaphore is a integer variable. Adondu integer variable ada. Adrolagade non negative integer variables ana store values ana store martivi. Okay. Amela adana as a synchronization tool agi use martivi. Adra application elli use agutte. That will be most used in Linux operating systems. Linux operating Windows alla. Linux operating system Windows olgu use madabodu. But most of the applications are used in Linux. ಈಗ ಬೋರ್ಡ್ ಮೇಲೆ ಕಾಣೋದ್ರ ಮೇಲೆ ನಾವು ಒಂದಷ್ಟು ಎಕ್ಸ್ಪ್ಲನೇಷನ್ ಬರೀಬೇಕು. ಇದು ನೀವು ಬರ್ದಿರ್ತೀರಿ ಎಕ್ಸಾಂಪಲ್, ಇದೇನು ಬರ್ದಿರ್ತೀರಿ, ಕೋಡ್ ಅನ್ನ ಬರ್ದಿರ್ತೀರಿ, ಕೋಡ್ ಅನ್ನ ಏನ್ ಮಾಡಿರ್ತೀರಿ, ಎಕ್ಸಾಮ್ ಒಳಗೆ ಬರೀಲೇಬೇಕು ಇದನ್ನ. ಓಕೆ, ದೇರ್ ಆರ್ ಟೂ ಮೇನ್ ಆಪರೇಷನ್ಸ್ ಆರ್ ಡನ್ ಬೈ ದ ಸಿಮಾಫೋರ್ಸ್. ಎರಡು ಪ್ರಮುಖವಾದ ಕೆಲಸಗಳನ್ನ ಮಾಡುತ್ತಿದೆ, ಒಂದು ವೇಟ್ ಆಪರೇಷನ್, ಇನ್ನೊಂದು ಸಿಗ್ನಲ್ ಆಪರೇಷನ್. ಎರಡು ಆಪರೇಷನ್ ಅನ್ನ ಮಾಡುತ್ತೆ ಅಂತ ಹೇಳ್ತೀವಿ ನಾವು. ಒಂದು ವೇಟ್ ಮಾಡುತ್ತೆ, ಇನ್ನೊಂದು ಸಿಗ್ನಲ್ ಮಾಡುತ್ತೆ. ದಟ್ ಈಸ್ ವೇಟ್ ಅಂತಂದ್ರೆ ಲಾಕಿಂಗ್, ಸಿಗ್ನಲ್ ಅಂತಂದ್ರೆ ಓಪನ್ ದ ಲಾಕ್, ಲಾಕ್ ಮಾಡುದು ಅಂಡ್ ಓಪನ್ ಮಾಡುದು. ಸೊ ದೇರ್ ಆರ್ ಟೂ ಮೇನ್ ಡಿಫರೆಂಟ್ ಆಪರೇಷನ್ಸ್ ಆರ್ ದೇರ್, ದಟ್ ಈಸ್ ವೇಟ್ ಅಂಡ್ ಸಿಗ್ನಲ್. ದಿಸ್ ಇಸ್ ದ ಥರ್ಡ್ ಪಾಯಿಂಟ್, ಡೆಫಿನಿಷನ್, ಅಪ್ಲಿಕೇಶನ್ ಅಂಡ್ ಆಪರೇಷನ್ಸ್. ನಾವು ವೇಟ್ ಆಪರೇಷನ್ ಅಂದ್ರೆ ಏನು, ಹೆಂಗ್ ಬರಿಬೇಕ್ರಿ ಸರ್? ನನ್ಗೆ ಗೊತ್ತು ವೇಟ್ ಆಪರೇಷನ್ ಅಂದ್ರೆ ತಿಳಿದಿರ್ತಿ. ಹೌ ಟು ರೈಟ್ ಇಟ್ ಇನ್ ದ ಎಕ್ಸಾಮಿನೇಷನ್, ದಟ್ ಇಸ್ ಮೈ ಸಿಂಪಲ್ ಕ್ವಶನ್. ನೀವು ಏನೇನು ಹೇಳಿದ್ರು ಅದು ಅಷ್ಟು ನನಗೆ ಅರ್ಥ ಆಗದ, ನಾ ಹೆಂಗ್ ಬರಿಬೇಕು ಎಕ್ಸಾಮಿನೇಷನ್ ಒಳಗಡೆ. ಸೊ ಹೆಂಗಂತಂದ್ರ, ವೇಟ್ ಆಪರೇಷನ್ ಇಸ್ ಆಲ್ಸೋ ಕಾಲ್ಡ್ ಆಸ್, ಅದಕ್ಕೆ ಇನ್ನೊಂದು ಹೆಸರು ಅದ, ದಟ್ ಇಸ್ ಅ ಪಿ. ವೇಟ್ ಇಸ್ ಆಲ್ಸೋ ಕಾಲ್ಡ್ ಆಸ್ ಪಿ ಅಂಡ್ ಪಿ ಅಂತ ಕೂಡ ಕರಿಬಹುದು. ಇನ್ನೊಂದೇನ್ ಕರಿಬಹುದು? Make it fast. I want answer from you people. Kodri answer ana kodri. Down. Very good. Down. And wait down P. Mooru hesaragalindra navu idana operations ana use madabodu. ಹೌದಾ? ನಾ ಈಗ ಏನ್ ಮಾಡತ್ತೀನಿ, ಎರಡು ಇಂಪಾರ್ಟೆಂಟ್ ಆಪರೇಷನ್ಸ್ ಬರಬೇಕಾವ, ಒಂದು ವೇಟ್ ಇನ್ನೊಂದು ಸಿಗ್ನಲ್. ಅದರ ಬಗ್ಗೆ ಡಿಸ್ಕಷನ್ ಅನ್ನ ಸ್ಟಾರ್ಟ್ ಮಾಡ್ತೀನಿ. ನೋಡ್ರಿ ಎಷ್ಟು ಚಂದ ನಿಮ್ಗೆ ಮಾರ್ಕ್ಸ್ ಸಿಗ್ತೈತೆ ಅಂದ್ರೆ, ಡೆಫಿನೇಷನ್ ಬರೆದ್ರಿ, ಡೆಫಿನೇಷನ್ ಆದ್ಮೇಲೆ ಅದ್ರ ಅಪ್ಲಿಕೇಶನ್ ಅನ್ನ ಬರೆದ್ರಿ, ಅದ್ರ ಅಪ್ಲಿಕೇಶನ್ ಆದ್ಮೇಲೆ ಅದು ಮಾಡ್ತಕ್ಕಂತ ಆಪರೇಷನ್ಸ್ ಅನ್ನ ಬರಿಬೇಕಂತೀರಿ. ಹಿಂಗ್ ಬರಿಬೇಕು ಎಕ್ಸಾಮ್ ಒಳಗೆ. ಇದೇ ಮ್ಯಾನರ್ ಒಳಗಡೆನೆ ಬರ್ಕೊಂಡು ಹೋಗ್ಬೇಕು. ವೆಲ್, so what it is going to do, it is going to do that it will decrement wait operation or p operation or a down operation is going to decrement a semaphore variable. What is it? Decrement semaphore variable to lock or to put other process in sleep mode. Very nice. Wait operation is going to decrement the semaphore variable. Why? To put other process in sleep mode. Well, mugita wait en martad ant helidri, wait en martad ant helidri. Now what is a signal variable? What is a signal? Signal is a function or a method or a function which is going to increment the S value previously decremented. Previously na decrement madirthini, aa value na increment madirthini. Why? To wake up the suspended or sleep mode processes. ಯಾವ ಪ್ರೊಸೆಸಸ್ ಸ್ಲಿಪ್ ಮೋಡ್ ಒಳಗೆ ಇರ್ತಾವ ಅದನ್ನ ವೇಕಪ್ ಅಂದ್ರೆ ಎಕ್ಸಿಕ್ಯೂಷನ್ ಗೆ ಅಲೌ ಮಾಡೋ ಸಲುವಾಗಿ ನಾ ಏನ್ ಮಾಡ್ತೀನಿ ಅಂತಂದ್ರೆ ಸಿಗ್ನಲ್ ಆಪರೇಷನ್ ಅನ್ನ ಯೂಸ್ ಮಾಡ್ತೀನಿ. ಸೊ ಏನೇನ್ ಎಕ್ಸ್ಪ್ಲೇನ್ ಮಾಡಿದ್ರಪ್ಪ ನೀವು? ಡೆಫಿನೇಷನ್ ಎಕ್ಸ್ಪ್ಲೇನ್ ಮಾಡಿದ್ರಿ, ಆಮೇಲೆ ಅಪ್ಲಿಕೇಶನ್ ಅನ್ನ ಎಕ್ಸ್ಪ್ಲೇನ್ ಮಾಡಿದ್ರಿ, ಎರಡು ಆಪರೇಷನ್ ಬರ್ತಾವ ಅಂತ ಹೇಳಿದ್ರಿ, ಒಂದು ವೇಟ್ ಅಂತ ಹೇಳಿದ್ರಿ, ಇನ್ನೊಂದು ಸಿಗ್ನಲ್ ಅಂತ ಹೇಳಿದ್ರಿ. ವೇಟ್ ಡಿಕ್ರಿಮೆಂಟ್ ಮಾಡುತ್ತೆ ಎಸ್ ವ್ಯಾಲ್ಯೂ ಅನ್ನ,
because to stop the processes, other processes to enter into its critical section anta helidvi. Signal en madutte a decrement aadantha s value na matte increment madutte, that is open madutte bere process ge olagade barlikke avakashagalanna maadi kodutte anta helidvi. Ishtunnu discuss madidvi, am I right? Am I right? Am I right, my dear students? Yes. This is what a semaphore is. ಇದಿಷ್ಟು ನಿಮಗೆ ಇರ್ತಕ್ಕಂತ ಸಿಮಾಫರ್ ಅನ್ನು ಕಾನ್ಸೆಪ್ಟ್. ಈ ಕೋಡ್ ಅನ್ನ ಬರೀಬೇಕು, ಈ ಕೋಡ್ ಒಳಗೆ ಏನಾಗಿದೆ ಅಂತ ಎಕ್ಸ್ಪ್ಲೇನ್ ಮಾಡಿರ್ತೀರಿ, ಮುಗಿತು. ದಟ್ ವಿಲ್ ಗೆಟ್ ಅ 5 ಮಾರ್ಕ್ಸ್. ದಟ್ ವಿಲ್ ಗೆಟ್ ಅ 5 ಮಾರ್ಕ್ಸ್. ಆರ್ ಯು ಕ್ಲಿಯರ್ ವಿತ್ ದ ಸಿಮಾಫರ್ ಕಾನ್ಸೆಪ್ಟ್? ಆರ್ ಯು ಕ್ಲಿಯರ್ ವಿತ್ ದ ಸಿಮಾಫರ್ ಕಾನ್ಸೆಪ್ಟ್ ನೌ? If any doubt is there in the semaphore, you can raise. One simple manner ಒಳಗೆ ಹೇಳ್ಕೊಟ್ಬಿಡ್ತೀನಿ ನೋಡ್ರಿ ನಾನು ನಿಮ್ಗೆ, ಅದನ್ನ ನೆನ್ಪಿಟ್ಕೊಳ್ಳಿ, ಇದನ್ನ ಎಕ್ಸಾಮ್ ಒಳಗಡೆ ನೆನ್ಪಿಟ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಡ್ರಿ. ಓಕೆ, ಒಂದು ರೂಮ್ ಅದ ಅಂತ ಇಟ್ಕೊಳ್ಳಿ. ದ ರೂಮ್ ಇಸ್ ದೇರ್, ಎ ಇಸ್ ದೇರ್ ಅಂಡ್ ಬಿ ಪರ್ಸನ್ ಇಸ್ ದೇರ್. ಎ ಮತ್ತು ಬಿ ಪರ್ಸನ್ ಇದಾರೆ ಅಂತ ಇಟ್ಕೊಳ್ಳಿ. ಓಕೆ, ದ ಎ ಇಸ್ ಗೋಯಿಂಗ್ ಟು ಬಿ ಇನ್ಸೈಡ್ ದ ರೂಮ್. ಎ ಏನ್ ಮಾಡ್ತಾನೆ ಅಂತಂದ್ರೆ, ಎ ರೂಮ್ ಒಳಗಡೆ ಹೋಗ್ತಾನೆ. ರೂಮಿಗೆ ಒಂದು ಡೋರ್ ಅದ, ರೂಮ್ಗೆ ಏನದ ಒಂದು ಡೋರ್ ಅದ. ಆ ಡೋರ್ ಅನ್ನ ಲಾಕ್ ಮಾಡ್ಕೋತಾನ. ಏನ್ ಯೂಸ್ ಮಾಡ್ತಾನೆ ಲಾಕ್ ಮಾಡ್ಕೊಳ್ಳಿಕ್ಕೆ? ಲಾಕ್ ಮಾಡ್ಕೊಳ್ಳಿಕ್ಕೆ ಒಂದು ಕೀ ಅನ್ನ ಯೂಸ್ ಮಾಡ್ತಾನ. ಓಕೆ, ಇಸ್ ಗೋಯಿಂಗ್ ಟು ಯೂಸ್ ಅ ಕೀ. ಒನ್ ಕೀ ಇಸ್ ರೊಟೇಟೆಡ್ ಆಂಟಿ ಕ್ಲಾಕ್ ವೈಸ್, ದ ಡೋರ್ ಇಸ್ ಗೋಯಿಂಗ್ ಟು ಓಪನ್. ಕ್ಲಾಕ್ ವೈಸ್ ಮಾಡಿದಾಗ ಡೋರ್ ವಿಲ್ ಲಾಕ್. ಹೌದಾ ಇಲ್ಲ? ಹೆಸರ್ನು ಅದೇ ರೀತಿನೇ ಇಲ್ಲಿ ಇವತ್ತು ಏನ್ ಮಾಡ್ತಾನಂದ್ರೆ ಕ್ಲಾಕ್ ವೈಸ್ ಆ ಲಾಕ್ ಮಾಡ್ಕೋತಾನ. ಕ್ಲಾಕ್ ವೈಸ್ ಲಾಕ್ ಮಾಡ್ಕೋತಾನ, ಅದನ್ನ ತನ್ನ ಹತ್ರ ಇಟ್ಕೋತಾನ. ಯಾವಾಗ ರೂಮ್ ಒಳಗಡೆ ಹೋಗ್ತಾನ, ತನಗೇನ್ ಕೆಲಸ ಮಾಡೋದಿತ್ತು ಆ ಕೆಲಸವನ್ನ ಮಾಡ್ತಾನ. ಆ ಕೆಲಸ ಮಾಡಿದ್ಮೇಲೆ ಹೊರಗಡೆ ಬರ್ಬೇಕಾದ್ರೆ ಏನ್ ಮಾಡ್ತಾನ, ಆ ಕೀಯನ್ನ ತಗೋತಾನ. ಮತ್ತೆ ಆಂಟಿ ಕ್ಲಾಕ್ ವೈಸ್ ಉಲ್ಟಾ ಅಂದ್ರೆ ಕ್ಲಾಕ್ ವೈಸ್ ಇನ್ ಟರ್ನ್ ಮಾಡಿರ್ತಾನ, ಅದನ್ನ ಆಂಟಿ ಕ್ಲಾಕ್ ವೈಸ್ ಮಾಡ್ತಾನ. ಅಂದ್ರೆ ಡೋರ್ ಓಪನ್ ಆಯ್ತು, ಈ ವ್ಯಕ್ತಿ ಹೊರಗಡೆ ಬಂದ. ಯಾರು? ಈ ಬಂದ ಏನ್ ಮಾಡ್ತಾನ ಅಂತಂದ್ರ ಈ ಕೀಯನ್ನ ಈ ವ್ಯಕ್ತಿ ಕೈಯಲ್ಲಿ ಕೊಡ್ತಾನ. ಆಮೇಲೆ ಬಿ ಹೋಗ್ತಾನ, ದನ್ ಹಿ ಇಸ್ ಗೋಯಿಂಗ್ ಟು ಲಾಕ್ ಅಗೇನ್. ದಟ್ ಇಸ್ ದ ಸೇಮ್ ಥಿಂಗ್. ಇಲ್ಲಿ ಸಿಮಿಲಾರಿಟೀಸ್ ಏನದ, ಎ ಮತ್ತು ಬಿ ಅನ್ನ ನೀವು ಪಿ ಒನ್ ಮತ್ತು ಪಿ ಟು ಅಂತ ಕರಿಬಹುದು, ಈ ಕೀಯನ್ನ ಎಸ್ ಅಂತ ಕರಿಬಹುದು. ಕ್ಲಾಕ್ ವೈಸ್ ಅಂದ್ರೆ ಏನು, ಒಂದ್ಸಲ ಡಿಕ್ರಿಮೆಂಟ್ ಮಾಡ್ತೀನಿ. ಆಂಟಿ ಕ್ಲಾಕ್ ವೈಸ್ ಅಂದ್ರೆ ಏನು, ಅದೇ ವ್ಯಾಲ್ಯೂ ಮತ್ತೊಂದ್ಸಲ ಅಪ್ಡೇಟ್ ಮಾಡ್ತೀನಿ. ಸಿಂಪಲ್ ಇಟ್ ಇಸ್. ಈ ತರ ನೀವು ನೆನ್ಪಿಟ್ಕೋಬೇಕು ಇದನ್ನ. ತಿಳಿತಾ? ಎಸ್ಓರ್ನು ಎಸ್ಓರ್ನು ಮೈ ಡಿಯರ್ ಸ್ಟೂಡೆಂಟ್ಸ್, ರೈಸ್ ಯುವರ್ ಹ್ಯಾಂಡ್ ಇಫ್ ಇಟ್ ಇಸ್ ಕ್ಲಿಯರ್. ಸೊ ಫರ್ದರ್ ವಿ ಆರ್ ಗೋಯಿಂಗ್ ಟು ಡಿಸ್ಕಸ್ ದ ಪ್ರೊಡ್ಯೂಸರ್ ಕನ್ಸ್ಯೂಮರ್ ಪ್ರಾಬ್ಲಮ್ ಅಂಡ್ ಮಾನಿಟರ್ಸ್ ಇನ್ ದ ನೆಕ್ಸ್ಟ್ ಸೆಷನ್. That this section is going to end now. If you are having any doubt, you have to interact with me. Okay, right now, the session is going to end. I think the semaphore is clear to you people. Thank you for attending the class. We'll meet in the third hour. That is a third session. DMS badli, instead of DMS, I'm having a class. Okay, we'll discuss in the third hour. I need all the 23 members in third hour. Okay, thank you very much. Is there any doubt? If there is a no doubt, raise your hand. Well, thank you. Well, nice.